ವರದಪ್ಪವರು ರಾಜ್ಕುಮಾರ್ ಅವ್ರಿಗೆ ಕತೆ ಹೇಳಿದ್ದೀನಿ. ಹೇಳಿದ ತಕ್ಷಣ ಅವ್ರಿಗೊಂದು ಅಭ್ಯಾಸ ಇದೆ. ಕತೆ ಕೇಳಿದ ಮೇಲೆ ಅನ್ನ ತಮ್ಮಂದರು ಆಚೆ ಹೋಗಿ ಒಂದು ವಾಕಿಂಗ್ ಎಲ್ಲ ಮಾಡಿಕೊಂಡು ಬಂದು ಟೀ ಕುಡಿದು ಆಮೇಲೆ ಡೇಷನ್ ಹೇಳ್ತಾರೆ. ಶಿವಣ್ಣ ಈಸ್ ಎ ಪ್ರೊಡ್ಯೂಸರ್ಸ್ ಹೀರೋ ಸರ್. ನಿರ್ಮಾಪಕರು ಚೆನ್ನಾಗಿರಬೇಕು ಅನ್ನೋದು ಅವ್ರಿಗೆ ಹಾರ್ಟ್ನಲ್ಲಿ ಇರುತ್ತೆ ಸರ್. ನಾವು ಒಂದು 2 ಅವರ್ಸ್ ಬಿಫೋರ್ ಆಗಿ ಕಂಠೀರವ ಸ್ಟೇಜ್ಗೆ ಹೋಗಿದ್ದೀವಿ. ಇರುವೇನು ಇಲ್ಲ ಸರ್ ಅಲ್ಲಿ. ನಾವು ನಮ್ಮ ಯೂನಿಟ್ ಬಿಟ್ಟರೆ ಅನ್ನೋರು ಬಂದ್ರೆ ಅಂತ ಗೊತ್ತಾಯಿತು. ಎಲ್ಲ ಕಡೆ ಕಾಂಪೌಂಡ್ ಮಾಡಿ ಕಾಂಪೌಂಡ್ ಎಲ್ಲ ಕಿತ್ಕೊಂಡು ಬಂದು 20 ಜನ ಪೊಲೀಸ್ ಬಂದರೂ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಮಧ್ಯಾಹ್ನ ಊಟ ಮಾಡಿ ಏನೋ ಬರ್ಕೊತಾ ಇದ್ದೀನಿ, ಯಾರೋ ಡೋರ್ ಟ್ಯಾಪ್ ಮಾಡಿದಾರೆ ಸರ್. ಓಪನ್ ಮಾಡಿದ್ರೆ ರಾಜ್ಕುಮಾರ್ ಅವರು. ನನಗೆ ಗೊತ್ತು ಅವ್ರ ಕಂಪೋಸಿಂಗ್ ನಡೀತಾ ಇದ್ದಂತ. ಸರ್ ನಿಮ್ಮ ಕಂಪೋಸಿಂಗ್ 1-0 ಅಂದರೆ ರಾಜ್ಕುಮಾರ್ ಅವ್ರಿಗೆ ಅವರ ಸಿನಿಮಾ ಕಂಪೋಸಿಂಗ್ ಯಾವ ರೂಮ್ನಲ್ಲಿ ನಡೀತಾ ಇದೆ ಅಂತ ಗೊತ್ತಿಲ್ಲ ಅಂತ ನೀನು ಹೇಳ್ತಾ ಇದೆಯಪ್ಪ. ನಿಮಗೆ ತಾಯಿಯ ಸೆಂಟಿಮೆಂಟ್ ಹೇಗೆ ಬಂತು ಮನಸ್ಸಲ್ಲಿ? ಶಿವಣ್ಣಂದ ಸಿನಿಮಾ ಯಾವಾಗ ಶುರು ಮಾಡಿದ್ರಿ? 95 ಗಡಿಬಿಡಿಯಲಿಯ. ದಟ್ ಇಸ್ ಮೈ ಫಸ್ಟ್ ಕಾಂಬಿನೇಷನ್ ವಿತ್ ಶಿವರಾಜ್ಕುಮಾರ್. ಈ ಕಥೆ ಅನ್ನೋರಿಗೆ ಫಸ್ಟ್ ಹೇಳಿದ್ದೀನಿ ನಾವು. ವರದಪ್ಪ ಅವರು ರಾಜ್ಕುಮಾರ್ ಅವ್ರಿಗೆ ಕತೆ ಹೇಳಿದ್ದೀನಿ. ಹೇಳಿದ ತಕ್ಷಣ ಅವ್ರಿಗೊಂದು ಅಭ್ಯಾಸ ಇದೆ. ಕತೆ ಕೇಳಿದ ಮೇಲೆ ಅನ್ನ ತಮ್ಮಂದರು ಆಚೆ ಹೋಗಿ ಒಂದು ವಾಕಿಂಗ್ ಎಲ್ಲ ಮಾಡಿಕೊಂಡು ಬಂದು ಟೀ ಕುಡಿದು ಆಮೇಲೆ ಡೇಷನ್ ಹೇಳ್ತಾರೆ. ಅಲ್ಲಿವರೆಗೂ ನಮ್ಮ ಸಸ್ಪೆನ್ಸ್ ಇರ್ತದೆ. ಅವರಿಬ್ಬರು ಡಿಸ್ಕಸ್ ಮಾಡ್ಕೊತಾರೆ ವಾಕಿಂಗ್ ಎಲ್ಲ. ರೌಂಡ್ ಹೋಗಿ ವಾಕಿಂಗ್ ಎಲ್ಲ ಮಾಡಿಕೊಂಡು ಬಂದಮೇಲೆ ಎಲ್ಲ ಮಸಾಲ ಇದೆ ಅಂದರು. ಪ್ರಸಾದ್ ಅವನಲ್ಲಿ ಫಸ್ಟ್ ಕಾಪಿ ನೋಡಿದ್ದಾರೆ. ಇನ್ನು ಏನು ಉಳಿದಿಲ್ಲಪ್ಪ, ಎಲ್ಲ ಮಸಾಲ ಹಾಕಿದೆಯಾ, ತುಂಬ ಚೆನ್ನಾಗಿದೆ, ಬೆಸ್ಟ್ ಆಫ್ ಲಕ್ ಅಂತ ಹೇಳಿದ್ದಾರೆ ಅನ್ನವರು. ಆಮೇಲೆ ಗಡಿಬಿಡಿಕೃಷ್ಣ ಅವರೇ ಸೆಲೆಕ್ಟ್ ಮಾಡಿಕೊಟ್ಟಿದ್ದೆ ನನಗೆ. ವರದಪ್ಪವರೇ ತವರಿ ಬಾ ತಂಗಿ ಕಥೆ ಅವ್ರಿಗೆ ಹೇಳಿ ಅವರ ಆಶೀರ್ವಾದ ತೊಗೊಂಡು ಮಾಡಿದ್ದೆ. ಅನ್ನ ತಂಗಿನೂ ಮಾಡಿದ್ದೆ. ಆಮೇಲೆ ಅನ್ನವ್ರ ದೂರ ಶಿವಣ್ಣನ ಅವ್ರ ಬಗ್ಗೆ ನಾನು ನೆನಪುಗಳೇನು? ಶಿವಣ್ಣ ಈಸ್ ಎ ಪ್ರೊಡ್ಯೂಸರ್ಸ್ ಹೀರೋ ಸರ್. ನಿರ್ಮಾಪಕರು ಚೆನ್ನಾಗಿರಬೇಕು ಅನ್ನೋದು ಅವ್ರಿಗೆ ಹಾರ್ಟ್ನಲ್ಲಿ ಇರುತ್ತೆ ಸರ್. ಡೇ ಒಂದು ಸಾಂಗ್ ಮಾಡ್ತೀವಿ, ನೈಟ್ ಬೆಕ್ತಿದ್ವಿ. ಒಂದು 2 ಡೇಸ್ ಗ್ಯಾಪ್ ತೊಗೊಂಡು ಮಾಡೋಣ ಅಂದರೆ ಯಾಕೆ ಇವತ್ತೇ ಸ್ವಲ್ಪ ಸ್ವಲ್ಪ ಮಾಡಿಬಿಡೋಣ, ನಾಳೆ ಮುಗಿಸ್ಬಿಡೋಣ ಅಂತಾರೆ ಹೊರತು ನೈಟ್ ಮಾಡಬೇಕಾ, ಡೇ ಮಾಡಿ ನೈಟ್ ಮಾಡಬೇಕಾ ಅನ್ನಲ್ಲ ಸರ್. ಅವರು ಎನ್ಕರೇಜ್ ಮಾಡ್ತಾರೆ, ಸುಮ್ಮನೆ ಯಾಕೆ ನಾಡಿದ್ದು, ಹಾಂ ಇವತ್ತು ನಾಳೆ ಮಾಡಿದ್ರೆ ಮುಗಿಸ್ಬಿಡ್ತೇವಲ್ವ, ಹಾಂ ಕಷ್ಟ ಆಗತ್ತಲ್ಲ, ರೆಡಿ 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 ಅಂತಾನೆ ಮಾಡೋರು ಸರ್. ಜನವರಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ ನಾವು. April 6th ರಿಲೀಸ್ ಮಾಡಿದ್ವಿ. 90 ಡೇಸಲ್ಲಿ ಮುಗಿಸ್ಕೊಟ್ಟಿದ್ದೆ. ಆವಾಗೆ ಓಮ್ ನಡೀತಾ ಇದೆ. ನಮ್ಮ ಡೇಟ್ನಲ್ಲಿ 5-6 ದಿನ ಕಿತ್ಕೊಂಡಿದ್ದಾರೆ ಓಮ್ಗೆ. ಎಲ್ಲಿ ಇವಾಗ ಸಮಾಧಿ ಇದೆಯೋ ಅನ್ನೋರ ಸಮಾಧಿ, ಅಲ್ಲಿ ಗಡಿಬಿಡಿಯಲ್ಲಿ ಚಿತ್ರ ಓಪನಿಂಗ್ ಮಾಡಿದ್ದು. ಹೆಲಿಕಾಪ್ಟರ್ ಲ್ಯಾಂಡ್ ಆಗೋದು ಗೊತ್ತಾಯ್ತು, ಅದೇ ಪ್ಲೇಸ್. ಏನು ಸರ್, ನಾವೊಂದು 2 ಅವರ್ಸ್ ಬಿಫೋರ್ ಆಗಿ ಕಂಠೀರವ ಸ್ಟೇಜ್ಗೆ ಹೋಗಿದ್ದೀವಿ. ಇರುವೇನು ಇಲ್ಲ ಸರ್ ಅಲ್ಲಿ. ನಾವು ನಮ್ಮ ಯೂನಿಟ್ ಬಿಟ್ಟರೆ ಅನ್ನೋರು ಬಂದ್ರೆ ಅಂತ ಗೊತ್ತಾಯಿತು. ಎಲ್ಲ ಕಡೆ ಕಾಂಪೌಂಡ್ ಮಾಡಿ ಕಾಂಪೌಂಡ್ ಎಲ್ಲ ಕಿತ್ಕೊಂಡು ಬಂದು 20 ಜನ ಪೊಲೀಸ್ ಬಂದರೂ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಅವ್ರ ಮೇಲೆ ಅಷ್ಟು ಅಭಿಮಾನ, ಅಂತರ್ಪಣ ಉಡ್ತಾರೆ ಸರ್ ಕರ್ನಾಟಕದಲ್ಲಿ. ಏನು ಸರ್ ಅವ್ರ ಮೇಲೆ ಅಭಿಮಾನ ಅಷ್ಟು? ಚಾಮುಂಡೇಶ್ವರ ಡಬ್ಬಿಂಗ್ ಬರ್ತಾರಲ್ವಾ, ಅಲ್ಲೊಂದು ಆಲದ ಮರ ಇದೆ, ಅದಕ್ಕೆ ಒಂದು 3 ರೌಂಡ್ ಹಾಕ್ತಾರೆ, ಅಲ್ಲಿ ನಮಸ್ಕಾರ ಮಾಡ್ತಾರೆ, ಅಣ್ಣ ಅಣ್ಣ ಅಂತ ಗೇಟ್ ಕರಿತಾ ಇರ್ತಾರೆ, ಬಂದೆ ಬಂದೆ ನಮಸ್ಕಾರ ಮುಗಿಸ್ಕೊಂಡು ಹೋಗ್ತಾರೆ. ಅವ್ರ ಹತ್ರ ಎಲ್ಲ ಮಾತಾಡ್ತಾರೆ, ಆಮೇಲೆ ಡಬ್ಬಿಂಗ್ ಹೋಗ್ತಾರೆ. ಆ ಸಂಸ್ಕಾರ ಅಲ್ಲೇ ಕೆಳಗಡೆ ಕೂತ್ಕೊಳ್ತಾರೆ ಆ ಮೆಟ್ಲ ಹತ್ರನೇ. ಅದವ್ರ ಕಾಯಂ ಜಾಗ, ಅದು ಕಾಯಂ ಜಾಗ. ಎಷ್ಟು ಸಿಂಪಲಾಗಿ, ಎಷ್ಟು ಆನಂದವಾಗಿ, ಎಷ್ಟು ಸಂತೋಷವಾಗಿ ಮನುಷ್ಯ ಇರ್ತಾರೆ ನೋಡಿ ಸರ್. ಯಾವತ್ತವರು ನಾನು ಇಂಥ ಮಹಾ ನಟ ಅಂತ ಅನ್ಕೊಳ್ಳಿಲ್ವಂತೆ ಜೀವನದಲ್ಲಿ.
ನಿಜವಾಗ್ಲೂ ಹಂಗೆ ಇರೋರು ಸರ್, ಅದು ಸುಳ್ಳಲ್ಲ ಅದು. ಯಾಕಂದರೆ ಕಂಟಿನ್ಯೂ ಟಚ್ನಲ್ಲಿ ಇದೀವಿ ನಾವು, ಡೈರೆಕ್ಷನ್ ಮಾಡಲಿಲ್ಲ ಅಂತ ಒಂದು ಬಿಟ್ಟರೆ ಬರೀ ಅನ್ನೋರ್ದ ಹತ್ರ ನಾವು ಕರ್ಕೊಂಡೋಗಿದ್ದೀವಿ ಅಂದರೆ ಅವ್ರಿಗೆ ನಮಗಿರೋಂಥ ಹೌದು ಬಾಂಧವ್ಯ ಸಾಕ್ಷಿ ಲವ್ ಆ್ಯಂಡ್ ಎಫೆಕ್ಟ್ ಹಿಂಗಿರುತ್ತೆ ಸರ್. ಅವ್ರು ನಮಗೆ ಫೋನ್ ಮಾಡಿ ನಾನು ರೆಡಿಯಾಗಿದ್ದೀನಿ ಬೇಗ ಬನ್ನಿ ಸ್ವಾಮಿ ಹತ್ರ ಹೋಗೋಣ ಅಂತ ಮಾಡಬೇಕಂದ್ರೆ ಸಾಯಿ ಪ್ರಕಾಶ್ ಇನ್ನೊಂದು ಅನ್ನೋರ್ದು ಪರಿಚಯ ನಮ್ಮದು ವಿಷಯ ವಿಚಿತ್ರ ಸರ್. ಯಾರ ಲೈಫ್ನು ಯಾರಿಗೂ ನಡೆದಿರಲ್ಲ ಆ ಥರ. ಅವ್ರದ್ದು ಕಂಪೋಸಿಂಗ್ ನಡೀತಾ ಇದೆ ಜನಾರ್ದನ್ ಹೋಟೆಲ್ನಲ್ಲಿ, ನಮ್ಮದು ನಾನು ರೂಮ್ ಅಲ್ಲೇ ಇದ್ದೀನಿ, ನಮ್ಮ ಸ್ಕ್ರಿಪ್ಟ್ ಅಲ್ಲೇ ನಡೀತಾ ಇದೆ. ಅವ್ರದ್ದು 102 ಆಗಿರಬೇಕು, ನಮ್ಮದು 120. ಈ ಕಡೆ ರೂಮು, ನಮ್ಮದು ಆ ಕಡೆ ರೂಮು. ಮಧ್ಯಾಹ್ನ ಊಟ ಮಾಡಿ ಏನೋ ಬರ್ಕೊತ ಇದ್ದೀನಿ, ಯಾರೋ ಡೋರ್ ಟ್ಯಾಪ್ ಮಾಡಿದ್ದಾರೆ ಸರ್. ಓಪನ್ ಮಾಡಿದ್ರೆ ರಾಜ್ಕುಮಾರ್ ಅವರು. ನನಗೆ ಗೊತ್ತು ಅವ್ರ ಕಂಪೋಸಿಂಗ್ ನಡೀತಾ ಇದ್ದಂತ. ಸರ್ ನಿಮ್ಮ ಕಂಪೋಸಿಂಗ್ 102 ಅಂದರೆ ರಾಜ್ಕುಮಾರ್ ಅವ್ರಿಗೆ ಅವರ ಸಿನಿಮಾ ಕಂಪೋಸಿಂಗ್ ಯಾವ ರೂಮ್ನಲ್ಲಿ ನಡೀತಾ ಅಂತ ಗೊತ್ತಿಲ್ಲ ಅಂತ ನೀನು ಹೇಳ್ತಾ ಇದೀಯಪ್ಪ ಅಂದ್ರೆ ಅಂದರು ಸರ್. ನನಗೆ ನೋಡಿದ್ರೇ ಶಾಕ್ ಆಗತ್ತೆ, ಪರಿಚಯ ಬೇರೆ ಇಲ್ಲ. ನೀವು ಸಾಯಿ ಪ್ರಕಾಶ್ ಹೌದಲ್ವಾ? ಹೌದು ಸರ್, ನಾನು ನಿನ್ನ ನೋಡಕ್ಕೆ ಬಂದಿನಪ್ಪ ಅಂದರು. ಒಳ ಕರೀರಿ ಬಂದರು, ಕೂತ್ಕೊಂಡಿದ್ದಾರೆ. ಉದಯಶಂಕರ್ ಎರಡು ಮೂರು ಸಲ ನಿಮ್ಮ ಬಗ್ಗೆ ಹೇಳಿದಾನಪ್ಪ, ಯಾವುದಾದ್ರು ಪೇಂಟಿಂಗ್ ಮಾಡಿಸ್ಕೊಂಡಿದೀಯಾ ಇದು ಕಥೆಗೆ ಏನೇನು ಹೇಳಿದ್ದಾರೆ, ಅದು ಹೆಂಗಿತ್ತು ನೋಡಬೇಕಂತ ಬಂದಿದ್ದೀನಿ ನಾನು, ನಾನು ತೋರಿಸ್ತೀಯಾ ಅಂತ ಹೇಳಿದಾನು. ದೊಡ್ಡ ಆಲ್ಬಮ್ ಇತ್ತು ಆ ಕಾಲದಲ್ಲಿ, ಅದೆಲ್ಲ ಓಪನ್ ಮಾಡಿ ನಿಧಾನಕ್ಕೆ ಒಂದೊಂದೊಂದೊಂದು ಹೇಳ್ತಾ ಬಂದೀನಿ. ಬೆವರು ಬರ್ತಾ ಇದೆ, ಆನಂದ ಅಂತವ್ರ ಜೊತೆಯಲ್ಲಿ ಈ ಥರ ಕೂತ್ಕೊಂಡು ಕತೆ ಹೇಳೋಷ್ಟು ಭಾಗ್ಯ ಸಿಕ್ಕತ್ತಾ ಸರ್? ಎಲ್ಲ ನೋಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದೆಯಪ್ಪ. ಶಾಂತಾರಾಮ್ ಅವರು ಈ ಥರ ಚಿತ್ರಗಳು ಮಾಡಿದ್ದಾರೆ, ಆ ಕೋಪಕ್ಕೆ ಸಂಬಂಧಪಟ್ಟದ್ದೇ ಈ ಚಿತ್ರನ. ಬಟ್ ಕಲಾವಿದ್ರೆ ಕಷ್ಟ. ಎನಿವೇ ಬೆಸ್ಟ್ ಆಫ್ ಲಕ್ ಅಂತ ಹೇಳಿಬಿಟ್ಟು ಹೋಗಿದ್ದಾರೆ ಸರ್. ನೋಡಿ, ಉದಯಶಂಕರ್ ಅವ್ರು ಹೇಳೋದೇನು, ಅವ್ರು ನೆನ್ಬಿಟ್ಕೊಳ್ಳೋದೇನು, ನಾನು ಅಲ್ಲಿದೆ ಅಂತ ತಿಳ್ಕೊಂಡು ನನ್ನ ರೂಮು ಬಂದು ನನ್ನ ಹತ್ರ ಇಷ್ಟೊತ್ತು ಕೂತ್ಕೊಂಡು ಮಾತಾಡಿ ಹೋಗಿದ್ದಾರೆ ಸರ್. ಈ ಥರ ಯಾರಾದ್ರು ಕಲಾವಿದರು ಇರ್ತಾರ? ಅದೇ ರಾಜ್ಕುಮಾರ್ ಅದು. ನಿಜವಾಗ್ಲೂ ದೈವಂ ಮಾನುಷ ರೂಪೇನ ಅಂತಾರೆ ಸರ್. ಅವರಲ್ಲಿ ನಾವು ದೇವರು ನೋಡಿದ್ದೀವಿ ಸರ್. ನಿಜವಾಗ್ಲೂ ಆ ಪ್ರೀತಿ ಅಷ್ಟು ಯಾರೂ ದೇ ಕಾಂಟ್. ಅವರು ತೀರೋಗುವಾಗ ನಾವು ನೋಡಿದ್ದೀವಿ, ಅಜ್ಜನ ಕಂಟ್ರಿ ಹೋದಲ್ಲಿ ನೋಡಿದ್ದೀವಿ. ನೋಡಿ, ನಾನು ಇದನ್ನು ಸುಮಾರು ಸರಿ ಹೇಳಿದ್ದೆ, ಅವರು ಅಭಿಮಾನಿಗಳಲ್ಲಿ ದೇವರು ಕಂಡವರು. ದೇವರೇ ದೇವರನ್ನು ಅಭಿಮಾನಿಗಳ ಸ್ವರೂಪದಲ್ಲಿ ನೋಡಿದ್ರು. ಆದರೆ ಅವರ ಸೌಭಾಗ್ಯ ಹೇಗೆ ಅಂದರೆ, ಅವರ ಶವ ಸಂಸ್ಕಾರವನ್ನು ಅಭಿಮಾನಿಗಳೇ ಮಾಡಿದ್ರು, ಮಕ್ಕಳು ಮಾಡಲಿಕ್ಕೆ ಆಗಿಲ್ಲ, ಬಿಡಲಿಲ್ಲ. ಅದು ಅವರ ಅಲ್ಲ, ಅದು ಸುಯೋಗ ಅಂತ. ಅದೇ, ಅದು ಯಾರಿಗೂ ಸಿಕ್ಕಲಿಲ್ಲ ಭಾಗ್ಯ. ಅವ್ರು ಹುಟ್ಟಿದ್ದಂಗೆ ಸರ್, ಬೆಳೆದಿದ್ದಂಗೆ, ಜನಗಳನ್ನವ್ರು ನೋಡಿದ್ದಂಗೆ, ಜನಗಳನ್ನವ್ರು ನೋಡಿದ್ದಂಗೆ. ಅನ್ನದಾತ್ರ ಅಂತ ನಿರ್ಮಾಪಕರಿಗೆ ಒಂದು ಪಟ್ಟ ಕೊಟ್ಟಿದ್ದಾರೆ, ಅಭಿಮಾನ ದೇವತೆಗಳಂತ ಅಭಿಮಾನಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ನಿರ್ದೇಶಕರ ಕೈ ಮುಗಿದ ಯಾವತ್ತೂ ಅವರು ಪಾತ್ರ ಮಾಡಿದವರು. ಅದು ಕಿರಿಯರಿರಲಿ ಹಿರಿಯರಿರಲಿ, ಅವ್ರ ಮನೆಯಲ್ಲೇ ಬೆಳೆದಂಥ ರಾಜಶೇಖರ್ ಅಂತವರು ಸೇರಿ ಎಸ್ ನಾರಾಯಣ ಆಗ್ಬೋದು, ಆ ಸಂಸ್ಕಾರನೇ ಬೇರೆ ಸರ್. ನಿಮಗೆ ತಾಯಿಯ ಸೆಂಟಿಮೆಂಟು ಹೇಗೆ ಬಂತು ಮನಸ್ಸಲ್ಲಿ? ಯಾಕೆಂದರೆ ನಿಮಗೆ ಅಣ್ಣ ತಂಗಿ ಮತ್ತು ಈ ತಾಯಿಯ ಸೆಂಟಿಮೆಂಟು ಅಂದ ತಕ್ಷಣ ಕನ್ನಡದಲ್ಲಿ ಈಗ ಮದರ್ ಸೆಂಟಿಮೆಂಟು ಮದರ್ ಸೆಂಟಿಮೆಂಟು ಅಂತ ನಾವು ತುಂಬ ಹೇಳ್ತೇವೆ, ಆದರೆ ಅನ್ವರ್ಥವಾಗಿ ಅದನ್ನು ನಿಮ್ಮ ಹೆಸರಿಗೆ ಅಂಟಿಸ್ಕೊಂಡವ್ರು ನೀವು ಮಾತ್ರ ಅದು ಚಿತ್ರಗಳ ಮೂಲಕ. ಅದಕ್ಕೆ ಏನಂದರೆ ಸರ್, ಫಸ್ಟು ತಂದೆ ಎರಡನೇ ಸ್ಥಾನ ಕೊಡಲೇಬೇಕು ನಾವು, ಮೊದಲನೇ ಸ್ಥಾನ ತಂದೆ ಕೊಡೋಕ್ಕಾಗಲ್ಲ. ಇಟ್ ನಾಟ್ ಪಾಸಿಬಲ್ ಟು ಗಿವ್ ಫಸ್ಟ್ ಪ್ಲೇಸ್ ಟು ಫಾದರ್. ಆ್ಯಕ್ಚುಲಿ ನಮ್ಮ ತಂಗಿ ಡೆಲಿವರಿ ಟೈಮ್ನಲ್ಲಿ ನಾನೇ ಡೆಲಿವರಿ ಮಾಡಿಸಿದ್ದು. ನನ್ನ ಜೀವನದಲ್ಲಿ ಅಂಥ ಅವಕಾಶ ಯಾರಿಗೆ ಭಗವಂತನೂ ಕೊಟ್ಟಿರಲ್ಲ. ನಮ್ಮ ಪೊಲಿಟಿಕಲ್ ಫೀಲ್ಡ್ ನಮ್ಮದು, ನಮ್ಮ ತಂದೆ ನಮ್ಮ ತಾತ ಅವ್ರಿಗೊಂದು ಡಿಸ್ಪ್ಯೂಟ್ ಆಯಿತು. ಡಿಸ್ಪ್ಯೂಟ್ ಆದಮೇಲೆ ನಮ್ಮನ್ನು ಕೋರ್ಟು ನೋಟಿಸ್ ಕೊಟ್ಬಿಟ್ಟು ನಮ್ಮ ಮನೆ ಖಾಲಿ ಮಾಡಿಸ್ತಾರೆ, ನಾವು ಬೇರೆ ಬಾಡಿಗೆ ಮನೆಗೆ ಹೋಗ್ತೀವಿ. ನಮ್ಮ ತಂದೆ ಬೇರೆ ಕೆಲಸಕ್ಕೆ ಹೋಗುವಾಗ ನಮ್ಮ ತಾಯಿ ಡೆಲಿವರಿ ಟೈಮ್,
ಈಗ ಆಂಧ್ರದಲ್ಲಿ ಪ್ರವಾಹ ಹೆಚ್ಚು ಬರುತ್ತೆ. ಹೌದಪ್ಪ, ಆ ವರ್ಷನೂ ಅಷ್ಟು ಪ್ರವಾಹ ಇತ್ತು. ಒಂದು ಕಡೆ ಪಂಚಾಯತ್ ಆಫೀಸ್ ಗೌರ್ಮೆಂಟ್ದು, ಒಂದು ಕಡೆ ಪೋಸ್ಟ್ ಆಫೀಸ್ ಗೌರ್ಮೆಂಟ್ದು, ಮಧ್ಯದಲ್ಲಿ ಈ ಮನೆ ಇತ್ತು. ಯಾರಾದರೂ ಡೆಲಿವರಿ ಕರ್ಕೊಂಡು ಹೋಗಬೇಕಂದ್ರೆ ವಿಪರೀತ ಮಳೆ ಬರ್ತಾಯಿದೆ, ಪ್ರವಾಹ ಭಯಂಕರವಾಗಿದೆ, ಹೋಗಿ ಆ ಟೈಮ್ನಲ್ಲಿ ಛತ್ರಿನೂ ಕೆಲಸ ಮಾಡಲ್ಲ. ಅಂಥ ಟೈಮ್ನಲ್ಲಿ ನಮ್ಮ ತಾಯಿ ನನಗೆ ಹೇಳ್ತಾ ಹಿಂಗೆ ಮಾಡಬೇಕಂತ ಹೇಳಿ ನಮ್ಮ ತಂಗಿನ ನಾನು ಡೆಲಿವರಿ ಮಾಡಿದಂಥ ಸನ್ನಿವೇಶ ಸರ್. ನೋಡಿ, ನಮ್ಮ ತಾಯಿ ನಮ್ಮನ್ನು ಹೆಂಗೆ ನೋಡಿದಾರಂದರೆ, ಅದು ಎಲ್ಲರ ತಾಯಿ ನೋಡ್ತಾರೆ, ನೋಡಲ್ಲ ಅಂತಲ್ಲ, ಯಾಕಂದರೆ ಎಲ್ಲರಿಗೂ ತಾಯಿ ಅಂದರೆ ಇಷ್ಟ ಆಗತ್ತೆ. ಹೇಳಿದಲ್ವ ನಾನು, ನಮ್ಮ ತಾಯಿ ಸಿನಿಮಾ ಹುಚ್ಚು ಜಾಸ್ತಿ. ಅವ್ರ ಜೊತೆಯಲ್ಲಿ ಅವ್ರಿಗೆ ಬಾಡಿ ಗಾರ್ಡ್ ನಾನು, ನಮ್ಮ ಕೇರ್ ಟೇಕರ್ ಅವರಾಗಿ ನಾವು ಸಿನಿಮಾ ನೋಡೋದಾಗಲಿ. ತಾಯಿ ಯಾವತ್ತೂ ಮಗನಿಗೆ ಹೊಟ್ಟೆ ತುಂಬಿಸೋದೇ ನೋಡ್ತಾರೆ ಸರ್. ಹೌದು. ಆಮೇಲೆ ನನಗೆ ಫ್ರೆಂಡ್ಸ್ ಜಾಸ್ತಿ. ಈ ಹಬ್ಬ ಬಂದರೆ ನಮ್ಮ ತಾಯಿ ಒಂದು 10ರಷ್ಟು ಮಾಡಿರ್ತಾರೆ, ಯಾಕೆಂದರೆ ಗುಂಪನ್ನ ಹಾಕೊಂಡು ಬರ್ತಾನೆ ನನ್ನ ಮಗ, ಎಲ್ಲನ ಕರೀತಾನೆ ಅಂತ. ಅಂದರೆ ಯಾವತ್ತೂ ನನಗೆ ಕಾಲೇಜಿಗೆ ಹೋಗೋ ಸರ್ ದೊಡ್ಡ ಕ್ಯಾರಿಯರ್ ಕಟ್ಟಿಕೊಡೋರು ಅವರು, ನಾನು ತಿಂದು ಇನ್ನಿಬ್ಬರು ಕೊಡ್ಬೋದು. ಈ ರೀತಿ ನಮ್ಮ ತಾಯಿಗೆ ನಮಗೂ ಅಷ್ಟು ಎಫೆಕ್ಷನ್ ಜಾಸ್ತಿ ನನಗೆ. ಆಮೇಲೆ 10 ವರ್ಷ ಚಿಕ್ಕವರಾಗಿದ್ದಾಗ ಏನಂದರೆ ನನಗೆ ಅನ್ನ ಇಲ್ಲ, ತಂಗಿ ಇಲ್ಲ, ತಮ್ಮ ಇಲ್ಲ. ನನ್ನ ಕರೆಯವರು ಅನ್ನ ಅಂತ ಕರೆಯೋರು ಯಾರು ಇರ್ತಾರೆ ನನಗೆ ಅಂತ ಯೋಚನೆ ಮಾಡುವಾಗ, ನನಗೆ ಯಾರೋ ತಮ್ಮನ ತಂಗಿ ಹುಟ್ಟಿ ಚೆನ್ನಾಗಿರುತ್ತಲ್ಲ ಅಂತ. ಆಲ್ರೆಡಿ ನಮ್ಮ ತಾಯಿಗೆ 50 ವರ್ಷ, ನಮ್ಮ ಫಾದರು ಸೆಕೆಂಡ್, ನಮ್ಮ ಫ್ಯಾಮಿಲಿದೇ ಒಂದು ದೊಡ್ಡ ಫ್ಲ್ಯಾಶ್ ಬ್ಯಾಕ್ ಇದೆ. ಅದು ಹೆಂಗೆಂದರೆ, ನಮ್ಮ ಫ್ಯಾಮಿಲಿನಲ್ಲಿ ಮಗು ಹುಟ್ಟಿದ್ರು ತಾಯಿ ತೀರೋಗ್ತಾರೆ ಸರ್. ಅದೊಂದು ಪರಂಪರೆ ಆಗೋಗಿತ್ತ? ಓಹೋಹೋಹೋ. ನಾನು ನೋಡುವಾಗ, ನಾನು ಕೇಳುವಾಗ ನಮ್ಮ ತಾತನಿಗೆ ಅದೇ ರೀತಿ ಆಯಿತು, ನಮ್ಮ ತಂದೆಗೆ ಅದೇ ರೀತಿ ಆಯಿತು, ನಮ್ಮ ಸ್ಟೆಪ್ ಬ್ರದರ್ಗೆ ಅದೇ ರೀತಿ ಆಯಿತು. ನಾವು ಬರೋಷ್ಟರಿಗೆ ನಿಂತೋಯ್ತು ಅದು. ಮೇ ಬಿ ಸಾಯಿ ಆಶೀರ್ವಾದ ಏನೋ ಗೊತ್ತಿಲ್ಲ. ನಿಮ್ಮ ತಾಯಿ ಅಂದರೆ ನಿಮ್ಮ ತಂದೆಯವರು ಎರಡನೇ ಹೆಂಡತಿ ಆಗ್ತಾರೆ? ಎರಡನೇ ಹೆಂಡತಿ. ಎಲ್ಲರೂ ಡೆಲಿವರಿ ಟೈಮ್ಗೆ ತೀರೋಗ್ತಾರೆ ಸರ್. ಅಯ್ಯಯ್ಯೋ. ಮಗು ಹೆತ್ತಿದ ಮೇಲೆ ಆ ಟೈಮ್ ಆಗ್ಬೋದು, ಇನ್ನೊಂದು ವಾರಕ್ಕಾದ್ರೂ ತೀರೋಗೋದು ಕನ್ಫರ್ಮ್. ಲೇಟ್ ಮ್ಯಾರೇಜ್ ಸೆಕೆಂಡ್ ವೈಫ್ ನಮ್ಮ ಇದು. ನಾನು ಹುಟ್ಟಿದ ಮೇಲೆ 11ನೇ ವರ್ಷಕ್ಕೆ ನಮ್ಮ ತಾಯಿ ಬಸರಾಗಿದ್ದು, ಡೆಲಿವರಿ ಆಗಿದ್ದು. ನಮ್ಮ ತಂಗಿನ ಚೆನ್ನಾಗಿ ನೋಡ್ಕೋಬೇಕಂತ ಆಸೆ ನನಗೆ. ಈಗ ನಾನು ಎರ್ನಿಂಗ್ ಸ್ಟಾರ್ಟ್ ಮಾಡಿದಂತ ಹೇಳಿದಿನಲ್ಲ ಸರ್, ಸೆಕೆಂಡ್ ಟ್ರ್ಯಾಕ್ನಲ್ಲಿ ನಮ್ಮ ತಂಗಿನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೋಸ್ಕರನೇ ನಾನು ಸಂಪಾದನೆ ಮಾಡಿದ್ದೀನಿ. ಈಗಲೂ ನಮ್ಮ ಊರಿನಲ್ಲಿ ಹೇಳ್ತಾರೆ, ಸಾಯಿ ಪ್ರಕಾಶ್ ಥರ ತಂಗಿನಿ ಆ ರೀತಿ ಯಾರು ನೋಡ್ಕೊಳ್ಳಿಲ್ಲ ಅಂತ. ಈಗ ಎಲ್ಲಿದ್ದಾರೆ? ನಮ್ಮ ನೇಟಿವ್ ಪ್ಲೇಸ್ನಲ್ಲಿದ್ದಾರೆ ಸರ್. ನಮ್ಮ ನೇಟಿವ್ ಪ್ಲೇಸ್ನಲ್ಲಿದ್ದಾರೆ. ಅವ್ರಿಗೆ 3 ಜನ ಮಕ್ಕಳು, 3 ಜನನು ಚೆನ್ನಾಗಿ ಓದಿಸಿದ್ದೀನಿ ನಾನು. ಒಳ್ಳೆ ಸ್ಥಾನದಲ್ಲಿದ್ದಾರೆ, ಚೆನ್ನಾಗಿದ್ದಾರೆ. ಅದಕ್ಕೆ ತಂಗಿ ಅಂದರೂ ಇಷ್ಟ, ನಮಗೆ ತಾಯಿ ಅಂದರೂ ಇಷ್ಟ. ಈ ಕಷ್ಟ ಸುಖ ಕಷ್ಟದಲ್ಲಿ ನಮ್ಮ ತಾಯಿ ನಮ್ಮನ್ನು ಹೆಂಗೆ ಬೆಳೆಸಿದ್ದಾರೆ, ನಮ್ಮ ತಂಗಿ ನಾನು ಹೆಂಗೆ ಸಾಕೊಂಡಿದ್ದೀನಿ, ತಂಗಿ ನಮ್ಮನ್ನು ಎಷ್ಟು ಇಷ್ಟಪಡ್ತಾರೆ, ಎಲ್ಲವನ್ನು ನೆನಪಾಗಿರುತ್ತೆ ನಾವು. ಯಾಕಂದರೆ ವಿ ಆರ್ ಎ ಸೆಂಟಿಮೆಂಟಲ್ ಫೂಲ್ಸ್ ಅಂತ ಹೇಳ್ತೀವಿ ನಾವು, ಭಾರತೀಯರು ಮುಖ್ಯವಾಗಿ, ಅದರಲ್ಲಿ ಸೌತ್ ಇಂಡಿಯನ್ಸ್. ಹೌದು ಹೌದು. ಹೆಚ್ಚು ತಾಯಿಗೆ ತಂಗಿಗೆ ಅದೇ ಕಾರಣ ಆಗಿರ್ಬೋದು. ಹಂಸಲೇಖರ ಹತ್ರ ಕೂತ್ಕೊಳ್ಳುವಾಗನೂ ಈ ಥರ ಹೇಳ್ತಾ ಹೇಳ್ತಾನೆ ಅವರು ನಮ್ಮನ್ನು ಇನ್ನೂ ಪಂಪ್ ಮಾಡ್ತಾ ಇರ್ತಾರೆ. ಆ ಹಾಡುಗಳು ಬರೆಯುವಾಗ ನಿಮ್ಮ ಅನುಭವ ಹೇಳಿ, ನಿಮ್ಮ ತಂಗಿ ಏನು ಈ ಥರ ಕೇಳ್ತಾ ಕೇಳ್ತಾ ನಮ್ಮನ್ನು ತುಂಬ ಬೂಸ್ಟ್ ಮಾಡಿ ನಮಗೆಲ್ಲ ಅಂತಂಥ ಸಾಂಗ್ಗಳು ಮಾಡಿಕೊಟ್ಟಿದ್ದಾರೆ ಹಂಸಲೇಖ ಅವರು. ನಮ್ಮ ಸಕ್ಸಸ್ಗೂ ಕಲಾವಿದರ ಜೊತೆಯಲ್ಲಿ ಸಂಗೀತ ನಿರ್ದೇಶಕರು ಹಾಡುಗಳಿಗೆ ನಿಜವಾಗ್ಲೂ ನಾನು ಯಾವತ್ತೂ ಋಣಿಯಾಗಿರ್ತೀನಿ ಸರ್. ನಾನು ನಿಮ್ಮ ಸಿನಿಮಾದಲ್ಲಿ ಒಳ್ಳೊಳ್ಳೆ ಹಾಡುಗಳು ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಹಾಡುಗಳು ಕೊಟ್ಟಿದ್ದಾರೆ. ಆಮೇಲೆ ಅವರು ಯಾವತ್ತನ್ನು ಡೈರೆಕ್ಟಾಗಿ ನೋಡಿಲ್ಲ ಸರ್. ನಾನು ಹಂಗೆ ಅವನು ಗುರು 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 ಅಂತಲೇ ಕರಿತೀನಿ, ಗುರುಜಿ ಗುರುಜಿ ಅಂತ ಕರಿತೀನಿ ನಾನು. ಅವರು ಸಾಯಿರಾಮ್ ಸಾಯಿರಾಮ್ ಅಂತ ಕರೀತಾರೆ. ಯಾವತ್ತೂ ನಾವು ಏನಂದ್ರೆ ಡೈರೆಕ್ಟ್ರು ಅಹಂಕಾರ, ಅವರು ಮೀಡಿಯೇಟರ್ ಅವರು ಸರ್. ಒಂದು ಕಾಲದಲ್ಲಿ ಅವ್ರು ನೋಡೋಕೆ ಕಷ್ಟ ಅಲ್ವ ಸರ್. ಹೌದು. ನರಸಿಂಹ ಮಾಡುವಾಗ ಅವ್ರು ನೋಡಿದೆ ಕಷ್ಟ ಸರ್. ಅವರು ಯಾವ ಹೋಟ್ಲಿದ್ದಾರೆ, ಎಲ್ಲಿ ಬರಿತಾ ಇದ್ದಾರೆ ಏನೂ ಗೊತ್ತಿಲ್ಲ. ಯಾಕಂದರೆ ಎಲ್ಲೋ ಇದ್ದಾರೆ ಅವರು, ಆಕಾಶದಲ್ಲಿದ್ದಾರೆ ಹಂಸಲೇಖ ಅವರು. ಅವ್ನು ಹಿಡಿಯೋದೇ ಕಷ್ಟ ಅಂತ ಹೇಳೋರು. ಬಟ್ ಪ್ರಭಾಕರ್ಗೆ ಅವರು
ಫಸ್ಟ್ ಪಿಕ್ಚರ್ ಮಾಡಿಕೊಟ್ಟಿದ್ದರಿಂದ ನರಸಿಂಹಗನೂ ನಮಗೆ ಫಸ್ಟ್ ಪಿಕ್ಚರ್ನ ನಮಗೆ ಕಾಂಬಿನೇಷನ್ ಅಂಶಲೇಖ ಅವರದು. ಆಮೇಲೆ ಅವರು ನಮ್ಮನ್ನು ಇಷ್ಟಪಟ್ಟಿದ್ದಾರೆ, ಕಂಟಿನ್ಯೂ ಮಾಡ್ಕೊಂಡು ಬಂದಿನಿ. ಆತಂಕ ಎಂಥ ಹಾಡುಗಳು ಕೊಟ್ಟಿದ್ದಾರೆ, ಸೊಲ್ಲಿಲ್ಲಿ ಸರ್ದಾರ್ ಕನ್ನಡ ಆ ಸಾಂಗ್ ಆಗ್ಬೋದು, ತವರಿಬಾ ತಂಗಿ ಆಗ್ಬೋದು, ಅಣ್ಣ ತಂಗಿ ಆಗ್ಬೋದು, ತವರಿಣಸಿರಿ ಆಗ್ಬೋದು, ಇದೆಲ್ಲ ಏನು ಸಾಂಗ್ಗಳು ಅವ್ರು ಕೊಟ್ಟಿದ್ದು ಅದ್ಭುತವಾದಂಥದ್ದು. ಕಲಾವಿದರೇ ಅಂತ ಹೇಳ್ಕೋಬಾರ್ದು ನಾವು. ಹಿಂದ್ಗಡೆದಂಥ ಮಹಾನೀಯರಿದ್ದಾರಲ್ವ ಸರ್, ಅವರು ಅವರೆಲ್ಲ ಫೌಂಡೇಶನ್ ಕೆಳಗಡೆ ಕಲ್ಗಳಿದ್ದ ಹಾಗೆ. ಕರೆಕ್ಟು. ಈ ಪೇಂಟಿಂಗು ಪೇಂಟಿಂಗ್ಸು ಇಂಟೀರಿಯರ್ ಡೆಕೋರೇಷನ್ ಕಲಾವಿದರು ಕಾಣ್ತಾರಷ್ಟೇ, ಬಟ್ ಹಿಂದ್ಗಡೆ ಇರೋವಂಥ ಮಹನೀಯರಿದ್ದಾರಲ್ವ ಸರ್, ದೇ ಆರ್ ದಿ ರಿಯಲ್ ಹೆಲ್ಪ್ ಟು ದಿ ಸಕ್ಸಸ್. ಅದರಲ್ಲಿ ಹಂಸಲೇಖ ಅವರು, ಕ್ಯಾಮೆರಾಮನ್ ಜಾನಿ ಲಾಲು, ಕಬೀರ್ ಲಾಲು, ಆರ್ಟ್ ಡೈರೆಕ್ಟರ್, ಒಳ್ಳೆಯ ಕಾಸ್ಟ್ಯೂಮರು, ಸಂಭಾಷಣ ಬಿ ಎಮ್ ಅದು ಎಷ್ಟು ಚೆನ್ನಾಗಿ ಬರೀತಾರೆ ನೋಡಿ. ಹೌದಪ್ಪ. ಕುಣಗಲ್ ನಾಗಭೂಷಣ ಆಗ್ಬೋದು, ಆರ್ ಎನ್ ಜೋಗೋಪಾಲ್ ಹಾಡುಗಳು ನಮಗೆ ಹಂಸಲೇಖ ಇಲ್ಲ, ಬೇರೆ ಉಪೇಂದ್ರ ಕುಮಾರ್ ಮ್ಯೂಸಿಕ್ ಅಂದರೆ ಆರ್ ಎನ್ ಜೋಗೋಪಾಲ್ಗೆ ಎಲ್ಲಿ ಬರ್ಸೋನು ನಾನು. ಒಂದೊಂದು ಹಾಡು ಹೆಂಗೆ ನೋಡಿ ಸರ್, ಇದೆಲ್ಲ ಇಟ್ಕೊಂಡು ಸಿನಿಮಾ ಸಕ್ಸಸ್ ಆಗುತ್ತೆ. ಬಟ್ ಕಲಾವಿದರಿಗೆ ಕಾಣ್ತಾರೆ, ಯಾಕಂದರೆ ಅವರ ಫೇಸ್ ಮೇಲೆ ನಾವು ದುಡ್ಡು ಹಾಕೋದು.